ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅಶ್ವಿನಿ ಕುಕಿಂಗ್ ಚಾನಲ್ಗೆ ಸ್ವಾಗತ. ನಾನು ಅಶ್ವಿನಿ. ಇವತ್ತು ಹೋಮ್ಮೇಡ್ ಸೋಪ್ ಅನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಂತೂ ಬೇವಿನ ಎಲೆಗಳನ್ನ ಬಳಕೆಯನ್ನ ಮಾಡಿಕೊಂಡು ಯಾವ ರೀತಿಯಾಗಿ ಮನೆಯಲ್ಲೇನೆ ಸೋಪ್ ಅನ್ನ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲಿಗೆ ನಿಮಗೆ ಬರುತ್ತೆ. ಈ ಒಂದು ಸೋಪನ್ನು ಬಳಕೆ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಒಂದು 10 ರಿಂದ 15 ಬೇವಿನ ಕಡ್ಡಿಗಳನ್ನು ತಗೊಂಡ್ರೆ ಸಾಕಾಗುತ್ತೆ. ಇವಾಗ ಅದರಲ್ಲಿರ್ತಕ್ಕಂಥ ಬೇವಿನ ಎಲೆಗಳನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕಾದ್ರೂ ಬೇವಿನ ಎಲೆಗಳನ್ನು ಸೇರಿಸ್ಕೊಳ್ಬೋದು. ಕಡಿಮೆ ಹೆಚ್ಚು ಯಾವ ರೀತಿಯಾಗೂ ಕೂಡ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಆಲಿವೆರಾವನ್ನು ತಗೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಸಿಪ್ಪೆಯನ್ನು ಎರೆದು ಆಲಿವೆರಾ ಜೆಲ್ಲನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಆಲಿವೆರಾ ಜೆಲ್ಲನ್ನು ಬಳಕೆ ಮಾಡೋದ್ರಿಂದ ಸ್ಕಿನ್ ತುಂಬ ಶೈನಿಂಗ್ ಬರುತ್ತೆ, ಹಾಗೆ ಸ್ಮೂತನ್ನು ಕೊಡುತ್ತೆ. ಕೆಲವ್ರಿಗೆ ಡ್ರೈ ಸ್ಕಿನ್ ಇರುತ್ತಲ್ಲ, ಅದು ಕ್ರಮೇಣವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ನೋಡಿ, ಇವಾಗ ಆಲಿವೆರಾ ಜೆಲ್ಲನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಅದರ ಸಿಪ್ಪೆಯನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಅದರ ಜೆಲ್ಲನ್ನು ಮಾತ್ರ ಸೇರಿಸ್ಕೊಳ್ಳಿ. ಸಿಪ್ಪೆಯನ್ನು ಬಳಕೆಯನ್ನು ಮಾಡಿದ್ರೆ ಸ್ಕಿನ್ ಅಲರ್ಜಿ ಆಗಲಿಕ್ಕೆ ಶುರುವಾಗುತ್ತೆ. ನಾನಿಲ್ಲಿ 1/2 ಹೋಳಿನಷ್ಟು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ನಿಂಬೆಹಣ್ಣನ್ನು ಹಾಕೋದ್ರಿಂದ ಕೆಲವರಲ್ಲಿ ಆಯಿಲ್ ಸ್ಕಿನ್ ಇರುತ್ತೆ, ಅದು ಕ್ರಮೇಣವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀರನ್ನು ಸೇರಿಸ್ತಾನೆ, ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಸೋದಿಸ್ಕೊಳ್ಬೇಕು. ಡೈರೆಕ್ಟಾಗಿ ಹಾಕಿದ್ರೆ ಸಿಪ್ಪೆ ಹಾಗೆ ಸಿಗ್ತಾ ಇರುತ್ತೆ. ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಇದನ್ನು ಸೋದಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಸೋದಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ಗ್ಲಾಸಿ ಆಗಿ ಬರುತ್ತೆ ಸೋಪು. ಹಾಗೆ ಬೇವಿನ ಸೊಪ್ಪಿನಲ್ಲಿ ಇರ್ತಕ್ಕಂಥ ಅಂಶ ಸೋಪಿಗೆ ಸೇರ್ಕೊಳ್ಳುತ್ತೆ. ನಾನಿಲ್ಲಿ 100 ಗ್ರಾಮ್ನಷ್ಟು ಗ್ಲಿಸರಿನ್ ಸೋಪ್ ಬೇಸನ್ನು ತಗೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಸೈಜಿನಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ಯಾವುದೇ ರೀತಿಯಾದ ಬೌಲನ್ನು ಸೇರಿಸ್ಕೊಳ್ಬೋದು. ಇದನ್ನು ಡಬಲ್ ಬಾಯ್ಲ್ ಆಗಿ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ನೀರನ್ನು ಇಟ್ಕೊಂಡು ನೀರಿನ ಮೇಲೆ ಈ ರೀತಿ ಇದನ್ನು ಮೆಲ್ಟ್ ಮಾಡ್ಕೊಳ್ಬೇಕಾಗತ್ತೆ. ತಕ್ಷಣಕ್ಕೇನೆ ಆಗೋಗ್ಬಿಡುತ್ತೆ, 1 ನಿಮಿಷದಲ್ಲೆಲ್ಲ ಇದು ನೀಟಾಗಿ ಕರಗಲಿಕ್ಕೆ ಶುರುವಾಗುತ್ತೆ. ತುಂಬ ಹೊತ್ತು ಕೂಡ ಆಗೋದಿಲ್ಲ ಈ ಒಂದು ಸೋಪನ್ನು ಮಾಡಲಿಕ್ಕೆ. ನೋಡಿ, ಇವಾಗ ಆಲ್ಮೋಸ್ಟ್ ಇವಾಗ ಕರಗ್ತಾ ಬರ್ತಾ ಇದೆ. ನೋಡಿ, ಇವಾಗ ಕಂಪ್ಲೀಟ್ ಆಗಿ ಇವಾಗ ಕರಗಿದೆ. ಇದಕ್ಕೆ ಇವಾಗ ಬೇವಿನ ರಸವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಬೇವಿನ ರಸವನ್ನು ಸೇರಿಸ್ಕೊಂಡ್ಮೇಲೆ ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಸೋಪ್ ಬೇಸಿಗೆ ಬೆರೆಯೋ ರೀತಿಯಾಗಿ ಒಂದು ಸ್ಪೂನಿನಿಂದ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ತಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಸ್ಕಿನ್ ತುಂಬ ಶೈನಿಂಗನ್ನು ಕೊಡುತ್ತೆ. ಒಂದನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ, ಅಥವಾ ಎರಡನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನಿವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ಟೀಲ್ ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿಯನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಕೆಳಭಾಗದಲ್ಲಿ ಅಂಟಬಾರ್ದು ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಕೊಬ್ಬರಿಯನ್ನು ಗ್ರೀಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಮಾಡ್ಕೊಂಡಿರ್ತಕ್ಕಂಥ ಸೋಪನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಬೌಲಿಗೆ ಸೇರಿಸ್ಕೊಂಡ್ಮೇಲೆ ಇದನ್ನು ಪ್ಲಾಸ್ಟಿಕ್ ಗ್ಲಾಸ್ಗೂ ಕೂಡ ಸೇರಿಸ್ಕೊಳ್ಬೋದು. ತೋರಿಸ್ತೀನಿ ಯಾವ ರೀತಿಯಾಗಿ ಪ್ಲಾಸ್ಟಿಕ್ ಗ್ಲಾಸ್ನಲ್ಲೂ ಕೂಡ ಮಾಡ್ಕೊಳ್ಬೋದು ಅಂತ. ಅದಕ್ಕೂ ಕೂಡ ಸ್ವಲ್ಪ ಕೊಬ್ಬರಿಯನ್ನು ಗ್ರೀಸ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಇದನ್ನು ಫ್ರೀಸರ್ನಲ್ಲಿ ಇಡಬೇಕಾಗತ್ತೆ. 1/2 ಗಂಟೆಗಳ ಕಾಲ ಇಟ್ಟರೆ ಸಾಕು ಫ್ರೀಸರ್ನಲ್ಲಿ, ತುಂಬಾ ಬೇಗನೆ ಗಟ್ಟಿ ಆಗುತ್ತೆ. ಅಥವಾ ಫ್ರೀಸರ್ ಇಲ್ಲ ಅನ್ನೋದಾದರೆ ಹೊರಗಡೆನೂ ಕೂಡ ಇಟ್ಕೊಳ್ಳಿ. 1 ಅವರ್ನಲ್ಲಿ ತುಂಬ ಬೇಗನೆ ಗಟ್ಟಿಯಾಗತ್ತೆ. ಇದನ್ನು ಮೇಲ್ಗಡೆ ಇರ್ತಕ್ಕಂಥ ಸ್ವಲ್ಪ ಬಬಲ್ಸನ್ನು ಈ ರೀತಿ ಕ್ಲಿಯರ್ ಮಾಡ್ಕೊಳ್ಳೋಣ. ಅದನ್ನು ಮಾಡದೇ ಹೋದ್ರೂ ತೊಂದರೆ ಇಲ್ಲ, ನೀಟಾಗಿ ಕಾಣಲಿನ ಕಾರಣದಿಂದಾಗಿ ಅಷ್ಟೇ ಅದನ್ನು ರಿಮೂವ್ ಮಾಡ್ತಾ ಇರುವಂಥದ್ದು. ನೋಡಿ, ಎರಡನ್ನು ಕೂಡ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ 1/2 ಗಂಟೆಗಳ ಕಾಲ ಇದನ್ನು ಫ್ರೀಸರ್ನಲ್ಲಿ ಎತ್ತಿಟ್ಟಿದ್ದೆ. ನೋಡಿ, ಯಾವ ರೀತಿಯಾಗಿ ಗಟ್ಟಿಯಾಗಿ ಬಂದಿದೆ ಅಂತ. ನಾರ್ಮಲ್ ಆಗಿ ಪಿಯರ್ ಸೋಪ್ ಬರುತ್ತಲ್ಲ, ಆ ರೀತಿ ಗ್ಲಾಸಿ ಲುಕ್ಕಿನಲ್ಲೇ ಬರುತ್ತೆ. ನೋಡಿ, ಎಷ್ಟು ಗ್ಲಾಸಿಯಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಒಳ್ಳೆಯದು ಈ ರೀತಿಯಾಗಿ ಬೇವಿನ ಸೊಪ್ಪಿನ ಸೋಪನ್ನು ಬಳಕೆಯನ್ನು ಮಾಡೋದ್ರಿಂದ ಅಲರ್ಜಿ ಅಂತ ಗುಣಗಳಿಗೆ ತುಂಬಾ
ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಹಾಗೆ ಸಣ್ಣ ಸಣ್ಣ ರ್ಯಾಶಸ್ಗಳು ಕೂಡ ಆಗಿರುತ್ತೆ ಬಾಡಿನಲ್ಲಿ. ಬೇಸಿಗೆ ಟೈಮ್ನಲ್ಲಿ ಈ ರೀತಿಯಾದ ಸೋಪನ್ನು ಬಳಕೆಯನ್ನು ಮಾಡೋದ್ರಿಂದ ದೇಹನೂ ತಂಪಾಗಿರುತ್ತೆ. ಹಾಗೆ ಬೆವರು ಸಾಲೆ ಗುಳ್ಳೆಗಳಿದ್ರೆ ಅದರ ಕೂಡ ಕ್ರಮೇಣವಾಗಿ ರಿಮೂವ್ ಆಗ್ತಾ ಬರುತ್ತೆ. ನೋಡಿ ಯಾವ ರೀತಿಯಾಗಿ ನೊರೆ ಅಂಶ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾದ ಗಿಮಿಕ್ ಇಲ್ಲ, ಸೋಪ್ ಪೇಸನ್ನು ಬಳಕೆಯನ್ನು ಮಾಡಿರೋದ್ರಿಂದ ಈ ರೀತಿ ನ್ಯಾಚುರಲ್ ಆಗಿ ನೊರೆ ಅಂಶ ಬರ್ತಾ ಇದೆ. ನೋಡಿದ್ರಲ್ವಾ ಎಷ್ಟೊಂದು ಸುಲಭವಾಗಿ ಮನೆಯಲ್ಲೇ ಈ ಒಂದು ಬೇವಿನ ಎಲೆಯ ಸೋಪನ್ನು ಮಾಡ್ಕೊಳ್ಬೋದು ಅಂತ. ಖಂಡಿತ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.